ಎಲ್ಲರನ್ನೂ ಕ್ಷಮಿಸುವಷ್ಟು ಒಳ್ಳೆಯವನಾಗು. ಎಲ್ಲರನ್ನೂ ಕ್ಷಮಿಸುವಷ್ಟು ಒಳ್ಳೆಯವನಾಗು. ಆದರೆ ಅವರನ್ನು ಮತ್ತೆ ನಂಬುವಷ್ಟು ಮೂರ್ಖನಾಗಬೇಡ. ಆದರೆ ಅವರನ್ನು ಮತ್ತೆ ನಂಬುವಷ್ಟು ಮೂರ್ಖನಾಗಬೇಡ. ಕಳಬೇಡ, ಕೊಲ್ಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡೆಯಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಎನ್ನಬೇಡ ಕೂಡಲ ಸಂಗಮದೇವ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತನೇ ಜಾತೆ ಸರ್ವಜ್ಞ. ಸರ್ವಜ್ಞರು ಹೇಳಿದ್ದು. ಜಾತಿಹೀನನ ಮನೆಯ ಜ್ಯೋತಿನೂ ಹೀನ ಅಲ್ಲ ಅಂತ. ಕಳಬೇಡ, ಕೊಲ್ಲಬೇಡ ಅಂದರೆ ಕದಿಬೇಡ, ಕೊಲ್ಲಬೇಡ, ಯಾವುದೇ ಒಂದು ಪ್ರಾಣಿ ಪಕ್ಷಿಗಳನ್ನು ಕೊಲ್ಲಬೇಡ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ. ಜೀವನದಲ್ಲಿ ಆದಷ್ಟು ಸತ್ಯವನ್ನೇ ನುಡಿ, ಸುಳ್ಳನ್ನು ಹೇಳಬೇಡ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಬೇಡ, ಮುನಿಯಲು ಬೇಡ. ಯಾಕಂದರೆ ಸಿಟ್ಟು ಮಾಡ್ಕೋಬೇಡ ಯಾರ ಮೇಲೂ. ತನ್ನ ಬಣ್ಣಿಸಲು ಬೇಡ ಅಂದರೆ ನನ್ನನ್ನು ನಾನು ಹೊಗಳ್ಕೋಬಾರ್ದು. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಯಾರ್ದು ಅಂತರಂಗದಲ್ಲಾಗಲಿ, ಯಾರದೇ ಬಹಿರಂಗದಲ್ಲಾಗಲಿ ಯಾರನ್ನು ಟೀಕೆ ಮಾಡದೆ, ಟಿಂಗಲ್ ಮಾಡದೆ ಬದುಕು. ಅನ್ಯರನ್ನು ನೋಡಿ ಅಸಹ್ಯ ಪಡೆಯಬೇಡ. ಅನ್ಯರು ನೋಡಿ ನಾವು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಅವರನ್ನು ಟಿಂಗಲ್ ಮಾಡಿ ನಗಬಾರ್ದು. ತನ್ನ ಬಣ್ಣಿಸಲು ಬೇಡ, ನನ್ನನ್ನು ನಾನು ಹೊಗಳ್ಕೋಬಾರ್ದು ಅಂತ ಕೂಡಲ ಸಂಗಮದೇವ ಹೇಳಿದ್ದಾನೆ. ಅದೇ ನನ್ನ ಒಂದು ಕವನ.